ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡಿಗರೆಲ್ಲರ ನಾಡಹಬ್ಬ ಇದು. ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಭಾಷಾವಾರು ಪ್ರಾಂತ್ಯದ ರಚನೆಯಲ್ಲಿ ಕನ್ನಡಿಗರೆಲ್ಲರ ಆಶಯದಂತೆ ಕನ್ನಡ ಭಾಷೆ ಮಾತನಾಡುವ ಪ್ರದೇಶಗಳನ್ನು ಒಗ್ಗೂಡಿಸಿ 1956 ನವೆಂಬರ್ 1ರಲ್ಲಿ ಮೈಸೂರು ರಾಜ್ಯ ಉದಯವಾಯಿತು. ಆನಂತರ 1973ರ ಈ ದಿನವೇ ಕರ್ನಾಟಕ ರಾಜ್ಯವಾಗಿ ಮರುನಾಮಕರಣಗೊಂಡಿತು. ಸುಮಾರು 2500 ವರ್ಷಗಳ ಪ್ರಾಚೀನ ಇತಿಹಾಸ ಹೊಂದಿರೋ ಹಳೆಯ ದ್ರಾವಿಡ ಭಾಷೆ ನಮ್ಮದು. ಕ್ರಿಸ್ತಶಕ 450ರ ಆಲ್ಮಿಡಿ ಶಾಸನ ನಮ್ಮ ಕನ್ನಡ ಭಾಷೆಯ ಪರಂಪರೆಯನ್ನ ನೆನಪಿಸುತ್ತೆ. ಹಳೆಗನ್ನಡ, ನಡುಗನ್ನಡ, ಆಧುನಿಕ ಕನ್ನಡದ ಬೆಳವಣಿಗೆ ನಮ್ಮ ಭಾಷೆಯ ಶ್ರೀಮಂತಿಕೆಯನ್ನ ಮತ್ತಷ್ಟು ಹೆಚ್ಚಿಸುತ್ತಿದೆ. ಇದು ನಮ್ಮ ಅಸ್ಮಿತೆ. ಭಾರತ ಸರ್ಕಾರ 2008ರಲ್ಲಿ ಕನ್ನಡ ಭಾಷೆಗೆ ಶಾಸ್ತ್ರೀಯ ಭಾಷೆಯ ಸ್ಥಾನಮಾನ ನೀಡಿ ಅಧಿಕೃತವಾಗಿ ಘೋಷಣೆ ಮಾಡಿದೆ. ಇತರೆ ಭಾಷೆಗಳ ಪೈಪೋಟಿಯಲ್ಲಿ ಪ್ರಸ್ತುತ ಸರ್ಕಾರಿ ಶಾಲೆಗಳಿಗೆ ನಮ್ಮ ಭಾಷೆಗೆ ಅದರ ಪ್ರಾಧಾನ್ಯತೆಯನ್ನ ಹೆಚ್ಚಿಸುವಂತ ಅವಶ್ಯಕತೆ ಇದೆ. 2500 ವರ್ಷಗಳ ಇತಿಹಾಸ ಹೊಂದಿರುವಂತಹ ಭಾಷೆ ಈಗಾಗಲೇ ಹೆಮ್ಮರದಂತೆ ಬೆಳೆದಿದೆ. ಭಾಷೆಗೆ ಬೆಳೆಯುವ ಅವಶ್ಯಕತೆ ಇಲ್ಲ, ಬಳಸುವ ಅವಶ್ಯಕತೆ ಇದೆ. ನಮ್ಮ ಚಂದದ ಸುಂದರ ಭಾಷೆಯನ್ನ ನಮ್ಮ ಮುಂದಿನ ತಲೆಮಾರಿಗೆ ಉಳಿಸೋಣ. ಭಾಷೆಯನ್ನ ಬಳಸೋಣ, ಉಳಿಸೋಣ. ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಜೈ ಕರ್ನಾಟಕ.